विजय सुब्रमण्य वसंत शेट्टी प्रसाद कामत सॉरी महेश कामत उपसमाधेश रमेश अनिता अभिनंदन नेचिन गृह रक्षकी गृह रक्षक इवती दिवस ना संदिग्ध परिस्थिति कोरोना वैरानु ज्वर कोरोना ज्वर कोविड 19 वैरानु जगत 212 देश व्यापे लक्षांतर मंदी सोंकितर लक्षगटले मंदी सायता नम दक्षिण कन्नड जिले बहुत मंदी सोंकितर शंकितर नाविवतु तावु होंगार्ड्स पोलिस इलाके वैद्यरु सेरी वैरानु सोंक सामूहिक होराट फ्रंट लाइन वारियर्स वैद्यर दादियर नर्स आशा आशा वर्कर्स जो पोलिस जो तुम्हें केस नावे नम जीव हणु केस संदिग्ध पैस्थित सदर्भली नमें नम गृह रक्षक कष्ट अरत ना रीति सहाय जगत स्तब्धवा सदर्भली ना अति कनिष्ठ गौरव केस निमें सहाय उद्देश्य ना हलवर संघ संस्थे केकोन सहाय रोटरी क्लब 100 होम गार्ड्स के जी अक्की अंत को उड़द 100 होम गार्ड्स ना रीति सहाय ननपू आपत् बंद नम विजय सुमय्यवे मुलाजी हिंदे बंदा एनी टाइम नन फोन नानती अंत जस्ट फोन संदिग्ध पैस्थिति हत निषदे पुनः फोन ना सो इवत के जी 104 बैग तर अखियान सो प्रतियो गृह रक्षकू नहीं ना गृह रक्षक देश गड़ी हे सैनिक देश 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 सैनिक यूनिफार्म पोलिस जो हगलू रात्रि केस इंत गृह रक्षक जो ना यूंतु इवतु हेतर सो अदान ना कूडले मोन्े शनिवार रेडी 102 बैग्लू 5 क्विंटल जास्ती अक्कियन्न नम गृह रक्षक लायन्स क्लब मंगलूर लायन्स बंधु मत्ते नम मलनाडु इंजीनियरिंग कॉलेज हळे विद्यार्थिगळ संघ हागू जेसीए मंगलूर हलवारु संघ संस्थेगळु ओट्टु सेरिकोंडु अवरंत हत्तु हलवु सहृदयवंत बंधुगळु ओट्टु सेरिसि इवत्तु नमगे अक्कियन्न नम्म मने बागिलिगे बंधु कोट्टिद्दारे नावु अवरिगे नम्म आभारी आगिरुत्तेवे नम्म संपूर्ण दक्षिण कन्नड जिले गृह रक्षक इलाखे परवागि तावु सेवेयन्नु नावु यावत्तू स्मरिसुत्तेवे अंत हेळि इच्छपडुत्तेवे संदिग्ध परिस्थितिनल्लि निम्म जोते नाविद्देवे अंत ओंदु संदेशवन्नु अवरु समाजक्के नीडिद्दारे यावत्तू निम्म ई सेवेयन्नु नावु नेनेसिकोळ्ळुत्तेवे मुंदेयू निमगे ई रीतिय ओंदु सहाय माडुवंत ओंदु मनोधर्म इन्नष्टु हेच्चलि नीवु नम्म जोतेगे इद्दीवि अंत हेळुव ओंदु रीतिय नमगे ओंदु भद्रते भाव नमगे इदे होंगार्ड्स अंत हेळिद्रे नमगे यारु नमगे इल्ल नमगे यारन्नु निग्लेक्ट माड्तक्कंतवनु अंत नम जो गटिया नाकु जन नम जो गटी निंतरे नम होम गार्ड्स मतष्टु धैर्य मुंदुक्तारे अंत भावने नमगिदे सो नम एल्ला इलाखे परवागि निमगे नानु पूर्वकवाद धन्यवाद अर्पिसुत्तेने नेनपिट्टुकोळ्ळि नावु इष्टु केलस माडुवाग नावु सण्ण तोंदरेयल्लि इद्दाग समाज हेगे नम्म बेन्निगे निल्तदे अन्नोदक्के निदर्शन इदु ओट्टु 10 क्विंटल अक्कियन्न नावु कळेद 10 दिवस ना नम होम गार्ड्स हंचे इन हँचली इन 5 क्विंटल अकी मेले समाज इट गौरव मत प्रीति नाने ये हाकद खाकु बेले को गौरव को अदान उलिक प्रामाणिक प्रयत्न अंत नानी ना जास्तिया निरीक्षव हाकिकोट खाकिया घनते गौरव ऐन अदान दयु उवत समाज में संदिग्ध पैस्थिति बंद है अदान नावे जो सीरी ना एदुरिसोण ऐनो नम्म माननीय प्रधानमंत्री एल्लरू सेरि नावेल्लरू प्रतियोब्ब प्रजेयू योधरु अंत मोन्ने देशक्कागि माताडुवाग हेळिदरु सो नावेल्ल सेरि मनेयोळगे इद्दु ई रोगद विरुद्ध जय साधिसबेकु तावुगळु अनिवार्य कारणगळिंद तावु रस्तेगळल्लि केलस माडबेकागुत्तदे सो निम्मोंदिगे नावेल्ल इद्देवे ओट्टु सेरि इदर विरुद्ध नावु ओंदु एनु युद्ध सारिद्देवे आदष्टु बेग नावु अदन्नु गेद्दु
ಎಲ್ಲ ಸಮಾಜದಲ್ಲಿ ಮತ್ತಷ್ಟು ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ಹಾರೈಸುತ್ತಾ ಇವತ್ತು ನಮ್ಮ ಜೊತೆ ಇರುವಂತ ಅತಿಥಿಗಳಾದಂತ ವಸಂತ ಶೆಟ್ಟಿ ಸರ್ ಹಾಗೂ ವಿಜಯ ವಿಕ್ರಮಯ್ಯ ಅವರು ನಮ್ಮ ಗೃಹ ರಕ್ಷಕರನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ನಮ್ಮ ಇಲಾಖೆ ಪರವಾಗಿ ಕೇಳಿಕೊಳ್ತೇನೆ. ನಮಸ್ಕಾರ. ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಂಥ ವಿಷಯದಲ್ಲಿ ನಮಗೆ ನೆನಪಾಗುವಂಥದ್ದು ಏನು ಅಂತ ಹೇಳಿದ್ರೆ, ಈ ವಸ್ತುವಿನ ಆಸ್ತಿಗಿಂತ ಹೆಚ್ಚಾಗಿ ಮಾನವೀಯ ಸಂಬಂಧದ ಆಸ್ತಿ ಹೆಚ್ಚು ಅಂತ ಹೇಳ್ಕೊಂಡು ನಾನು ಯಾವಾಗ ಹೇಳ್ತೇನೆ, ಜಗತ್ತು ಯಾವ ರೀತಿ ಬದಲಾಯಿತು ಅಂತ ಹೇಳಿದ್ರೆ, ಇಡೀ ಜಗತ್ತನ್ನು ಕಣ್ಣಿಗೆ ಕಾಣದೇ ಇರುವಂತಹ ಯಾವುದೋ ಒಂದು ಕ್ರಿಮಿ, ನಾವು ಮನುಷ್ಯರು ನಮ್ಮನ್ನು ಯಾರು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ, ನಾವು ಬಲಾಢ್ಯರು, ನಮ್ಮ ಹತ್ರ ಆಸ್ತಿ ಪಾಸ್ತಿಗಳಿದೆ ಅಂತ ನಾವು ಯಾವತ್ತಿಗೂ ಆಲೋಚನೆ ಮಾಡಿಕೊಂಡು ಕೂತಿದ್ದೇವೆ. ಕಣ್ಣಿಗೆ ಕಾಣದಂತ ಕ್ರಿಮಿ ಇಡೀ ಜಗತ್ತಿನ ಎಲ್ಲ ಬಲಾಢ್ಯರನ್ನು ಮನೆಯೊಳಗೆ ಕೂತ್ಕೊಳಿಸುವಾಗ ಮಾಡಿದೆ. ಇದು ಸಮಯ ಅಂತ ಪ್ರಕೃತಿ ಯಾವ ರೀತಿ ನಮಗೆ ಬುದ್ಧಿ ಕಲಿಸಿದೆ ಅಂತ ಹೇಳಿದ್ರೆ ಇದಕ್ಕೊಂದು ನಿದರ್ಶನ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಮಾನವೀಯ ಸಂಬಂಧಗಳು ಹೆಚ್ಚಾಗಿ ಬೇಸಿದ್ದಾವೆ, ಬೆಳೀತಾವೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಏನು, ದೇವರು ನಮಗೆ ಸಣ್ಣ ಶಕ್ತಿ ಕೆಲವೊಂದು ಅಗತ್ಯದಲ್ಲಿರುವವರಿಗೆ ಕೊಟ್ಟಿದ್ದಾರೆ. ಇದು ನಾವು ಹೆಮ್ಮೆಯಲ್ಲಿ ಹೇಳುವುದಷ್ಟು ಒಂದು ಅಹಂಕಾರದಿಂದಲ್ಲ, ಕೊಡುವ ಕೈಗಳಿಗಿಂತ ತೆಗೆದುಕೊಳ್ಳುವ ಕೈಗಳ ಮೇಲೆ. ಹಾಗಾಗಿ ಆ ತೆಗೆದುಕೊಳ್ಳುವ ಕೈಗಳು ನೀವೇನಿದ್ದೀರಿ, ಸಮಾಜದಲ್ಲಿ ಎಷ್ಟೋ ತುಷ್ಟೀಕರಣಕ್ಕೆ ಬಲಿಯಾಗಿ ಅದನ್ನೆಲ್ಲವನ್ನು ಸವಾಲಾಗಿ ಸ್ವೀಕರಿಸಿ ಸಮಾಜವನ್ನು ಸೇವೆ ಮಾಡುವಂತ ಈ ರಿಯಲ್ ವಾರಿಯರ್ಸ್ ಆಫ್ ಕೋವಿಡ್ ಅಂಡ್ ಸೊಸೈಟಿ, ನೀವು ಹೋಮ್ ಗಾರ್ಡ್ನವ್ರು ಏನು ಮಾಡಿದಿರಿ, ನಿಮಗೆ ಸೇವೆ ಮಾಡುವಂತ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ. ಇದು ಆ ದೇವರಲ್ಲಿ ನನ್ನ ಅತ್ಯಂತ ಪರಿಪೂರ್ಣತೆಯಿಂದ ದೇವರಲ್ಲಿ ನಾನು ಯಾವತ್ತಿಗೂ ಧನ್ಯವಾದಗಳಿಗೆ ಇಚ್ಛೆ ಪಡ್ತೇನೆ. ಹಾಗಾಗಿ ಇದು ನಿಮಗೆ ಕೊಟ್ಟಿದ್ದೇವೆ ಅಂತ ನಾವು ದೊಡ್ಡ ಇದನ್ನು ಹೇಳುವುದಂತಲ್ಲ, ಖಂಡಿತವಾಗಿಯೂ ನನ್ನ ಮುರಳಿ ಕುಮಾರ್ ಚಿಂತಾರವರಿಗೆಲ್ಲ ಅವತ್ತನ್ನು ಹೇಳಿದ್ದು, ಇಂತಹ ಸಂದರ್ಭದಲ್ಲಿ ಯಾವತ್ತಿಗೂ ಏನಾದರೂ ನಿಮ್ಮ ಅಗತ್ಯವಿದ್ದರೆ ಹೇಳಿ. ಯಾಕೆ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಸಂಘಟನೆ ಜೀವನದಲ್ಲಿ ಹೋದಾಗ, ಸ್ವಲ್ಪ ಕೆಳಸ್ತರದ ಜೀವನಗಳ ಜೀವಗಳನ್ನು ನೋಡಿದಾಗ, ನಾವು ಅದಕ್ಕೆ ಏನಾದರೂ ಅವರಿಗೆ ಸ್ವಲ್ಪ ಸಹಾಯ ಮಾಡಿದಾಗ ನಮಗೆ ಸಿಗುವಂತಹ ಸಂತೃಪ್ತಕ್ಕೆ ಅದಕ್ಕಿಂತ ದೊಡ್ಡ ಆಸ್ತಿ ಬೇರೆ ಯಾವುದಿಲ್ಲ. ಹಾಗಾಗಿ ಮೊದಲು ಹೇಳಿದ್ದೆ, ಸಣ್ಣ ಪಾವೊಂದು ಒಂದು ಕರೆ ಕೊಟ್ಟು ಸಣ್ಣದಾದ ನಂಬಿದಾದ ಪ್ರಯತ್ನ ಮಾಡಿದ್ದೇವೆ. ಇದಕ್ಕೆ ನಮ್ಮ ಲಯನ್ಸ್ ಕ್ಲಬ್, ನಮ್ಮ ಜಯಂತಿ ಹಾಗೂ ಮಲ್ನಾಡು ಹಳೆ ವಿದ್ಯಾರ್ಥಿಗಳ ಸಂಘ, ಯಾಕೆ ಅಂತ ಹೇಳಿದ್ರೆ ಈಗ ಲಾಕ್ಡೌನ್ ಪೀರಿಯಡ್ ಮುಗಿತಾ ಬಂದಾಗ ಸಾಧಾರಣ ಎಲ್ಲರದು ಬಜೆಟ್ ಎಲ್ಲ ಆಗಿರ್ತದೆ, ಯಾಕೆಂದ್ರೆ ಇನ್ಕಮ್ ಬೇರೆ ಇಲ್ಲ ಆಗಿ ಅಂತ ಹೇಳಿಕೊಂಡು ಅಂತ ಚಿಕ್ಕ ಚಿಕ್ಕದಾಗಿ ಒಂದು 10-12 ದಿನ 2,000 ರೂಪಾಯಿ ಹಾಕಿ ನಾವು ಮಾಡಿಕೊಟ್ಟಂತದ್ದು. ಹಾಗೆ ಮನಸ್ಸು ಹೃದಯ ಪರಿಶುದ್ಧವಾಗಿದ್ರೆ ಖಂಡಿತವಾಗಿ ಬರುವಂತಹ ಸಹಾಯ ಬರ್ತದೆ. ಈ ಕೊಟ್ಟಂತಹ ನಮ್ಮ ಏನು ಸಣ್ಣ ದೇಣಿಗೆಯನ್ನು ಸ್ವೀಕರಿಸಿ ನಮ್ಮ ಕೃತಜ್ಞತೆ ಮಾಡಿ ಹೇಳ್ತಾ, ನಮ್ಮ ಮುಂದಿನ ಇನ್ನು ಈ ವರ್ಷ ಎಲ್ಲ ಬರುವ ಮುಂದಿನ ಅದರ ಮುಂದಿನ ವರ್ಷ ನಮ್ಮ ಜಿಲ್ಲೆಯ ರಾಜ್ಯಪಾಲರಾಗಿರುವಂತಹ ವಸಂತ ಕುಮಾರ್ ಶೆಟ್ಟಿ ಅವರಿಗೆ ನನ್ನ ಕಳಕಳಿಯ ವಿನಂತಿ, ಅವ್ರ ಕಳಕಳಿಯ ವಿನಂತಿ ಹೇಳಿದೆ, ನಿಮ್ಮ ಅಧಿಕಾರಾವಧಿಯಲ್ಲಿ ಇಂತಹ ಕೆಲವು ಕಾರ್ಯಕ್ರಮಗಳಿಗೆ ಪ್ರಾಮುಖ್ಯತೆ ಕೊಟ್ಟು ನಿರಂತರವಾಗಿ ಅವರು ಇಂದ ಅವರಿಗೆ ಬೇಕಾದಂತಹ ಕೆಲವು ಸೌಲಭ್ಯ ಸೌಕರ್ಯಗಳನ್ನು ಕೊಟ್ಟು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡಿಕೊಳ್ಳಿಕ್ಕೆ ಆಗಬೇಕು ಅಂತ ಹೇಳುವಂತಹ ಕೆಲವು ಕಾರ್ಯಕ್ರಮಗಳನ್ನು ತಾವು ರೂಪಿಸಬೇಕು ಹೇಳ್ತಾ, ಇಂತಹ ಸೇವೆ ಅವಕಾಶ ಮಾಡಿಕೊಟ್ಟು ನಿಮಗೂ ಡಾಕ್ಟರ್ ಮುರಳಿ ಕುಮಾರ್ ಎಲ್ಲರಿಗೂ ನಮಸ್ಕರಿಸುತ್ತಾರೆ. ದೇವರನ್ನು ಪ್ರಾರ್ಥನೆ ಮಾಡೋಣ, ಇದನ್ನು ಸವಾಲಾಗಿ ಸ್ವೀಕರಿಸಿ ಈ ಒಂದು ದೊಡ್ಡ ಯುದ್ಧದಿಂದ ಗೆದ್ದು ಬರೋಣ. ಆ ಗೆದ್ದು ಬರುವಂತಹ ಸ್ಫೂರ್ತಿ, ಆ ಗೆಲುವೆ, ಆ ಯಾವತ್ತು ಶಕ್ತಿ ನಮಗೆ ನಿಮಗೆ ಎಲ್ಲರೂ ದೇವರು ಕೊಟ್ಟಿದ್ದೆ ಅಂತ ಧನ್ಯವಾದ. ಸಂಸ್ಥೆ ಆಗಿರ್ತದೆ. ಸೊ ಈ ಒಂದು
ಖಾಕಿ ನಿಮ್ಮ ನಿಮ್ಮ ಸಂಸ್ಥೆಗೆ ನಾವು ಮಾಡುವಂಥದ್ದು ಏನಿದೆ ಅದು ಒಂದು ಸಣ್ಣ ಒಂದು ಕೆಲಸ ಅಂತ ನಾನು ಹೇಳ್ತೇನೆ. ನನ್ನ ಅನಿಸಿಕೆ ಇದೆ. ನೀವು ನಮಗೆ ಈ ಅವಕಾಶ ಕೊಟ್ಟದಕ್ಕೆ ನಾನು ತುಂಬ ಕೃತಜ್ಞ ಆಗಿದ್ದೇವೆ ಅಂತ ಹೇಳಿ ದೇಶ ಮಂಗಳೂರಿಂದ ಈ ನನ್ನ ಈ ಎರಡು ಆಕ್ರಮಣಗಳಿಗೆ ನಿಲ್ಲಿಸ್ತಾ ಇದ್ದೇನೆ. ಅದು ನಿಮ್ಮ ಎಲ್ಲರಿಗೂ ನಮಗೆ ಈ ಅವಕಾಶ ಕೊಟ್ಟದಕ್ಕೆ ಒಂದು ಧನ್ಯವಾದವನ್ನು ಅರ್ಥ ಮಾಡ್ತಾ ಇದ್ದೇನೆ. ಧನ್ಯವಾದ. ಅವರನ್ನು ಕೂಡ ಧನ್ಯವಾದ.